ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿರುವ ಎಲ್ಲ ವೀಕ್ಷಕ ದೇವರುಗಳಿಗೆ ಕೃತಜ್ಞತೆಗಳು. ಇನ್ನು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ 6ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಕಲಿಕಾ ಬಲವರ್ಧನೆ ಅಡಿಯಲ್ಲಿ ಕಲಿಕಾ ಫಲ 5ರ ಬಗ್ಗೆ ವಿಶ್ಲೇಷಣೆಯನ್ನು ನೋಡೋಣ. ಕಲಿಕಾ ಫಲ 5, ಕನ್ನಡ ಭಾಷೆಯಲ್ಲಿ ಸಿಗುವ ವಿವಿಧ ಪ್ರಕಾರದ ವಿಷಯ ಸಾಮಗ್ರಿ, ಬ್ರ್ಯಾಕೆಟ್ನಲ್ಲಿ ಸುದ್ದಿಪತ್ರ, ಸಮಾಚಾರ ಪತ್ರಿಕೆಗಳ ಶೀರ್ಷಿಕೆ, ಮಕ್ಕಳ ಸಾಹಿತ್ಯ, ತಿಳುವಳಿಕೆ ಪತ್ರ, ಸುದ್ದಿಗಳು ಇತ್ಯಾದಿಗಳು. ಪ್ರಕಾರದ ವಿಷಯ ಸಾಮಗ್ರಿಗಳಲ್ಲಿ ಬಂದಿರುವ ಪ್ರಾಕೃತಿಕ, ಸಾಮಾಜಿಕ ಮತ್ತು ಇತರೆ ಸಂವೇದನಾಶೀಲ ಅಂಶಗಳ ಬಗ್ಗೆ ಓದಿ ತಿಳಿಯುವರು ಮತ್ತು ಅವುಗಳ ಬಗ್ಗೆ ನಿರರ್ಗಳವಾಗಿ ಮಾತನಾಡುವರು ಮತ್ತು ಚರ್ಚಿಸುವರು. ಚಟುವಟಿಕೆ 1, ಓದುವುದಕ್ಕೆ ವೈವಿಧ್ಯತೆ. ನಿಮಗೆ ತಿಳಿದಿರುವ ದಿನಪತ್ರಿಕೆ, ಮಾಸಪತ್ರಿಕೆ ಮತ್ತು ನಿಯತಕಾಲಿಕೆಗಳನ್ನು ಹೆಸರಿಸಿ. ದಿನಪತ್ರಿಕೆ, ಮಾಸಪತ್ರಿಕೆ, ನಿಯತಕಾಲಿಕೆಗಳು. ವೀಕ್ಷಕರೇ, ಇಲ್ಲೊಂದಷ್ಟು ಪ್ರಶ್ನೆಗಳಿದೆ. ಈ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರ ಹೇಳಬೇಕಾಗುತ್ತೆ. ನೀವು ಓದುವ ದಿನಪತ್ರಿಕೆ ಯಾವುದು? ಅದರಲ್ಲಿ ಯಾವ ವಿಷಯ ಓದಲು ಇಷ್ಟಪಡುವಿರಿ? ಏಕೆ? ದಿನಪತ್ರಿಕೆಗಳನ್ನು ಏಕೆ ಓದಬೇಕು? ಪತ್ರಿಕೆಗಳನ್ನು ಹೊರತುಪಡಿಸಿ ಬೇರೆ ಯಾವ ಕಡೆ ನಮಗೆ ಸುದ್ದಿ ದೊರೆಯುತ್ತದೆ? ಸುದ್ದಿ ಓದುವುದರಿಂದ ಆಗುವ ಪ್ರಯೋಜನಗಳೇನು? ವೀಕ್ಷಕರೇ, ಇವುಗಳಿಗೆ ಉತ್ತರಗಳನ್ನು ಬರೆಯಲು ಇಲ್ಲಿ ಸ್ಥಳಾವಕಾಶ ಇಲ್ಲದಿರುವುದರಿಂದ ನಾನು ಉತ್ತರಗಳನ್ನು ಬರೆದಿಲ್ಲ. ಇದು ವಿದ್ಯಾರ್ಥಿಗಳೇ ಸ್ವತಃ ಉತ್ತರ ನೀಡಬೇಕಾಗುತ್ತೆ. ಚಟುವಟಿಕೆ 2, ನನ್ನ ಗ್ರಹಿಕೆ ನನ್ನ ಉತ್ತರ, ಕಥೆಯನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇದೆ. ಇಲ್ಲೊಂದು ಕಥೆ ಇದೆ, ಈ ಕಥೆಯನ್ನೆಲ್ಲ ವಿದ್ಯಾರ್ಥಿಗಳಿಗೆ ಓದಲು ತಿಳಿಸ್ಕೊಡಬೇಕು. ವಿದ್ಯಾರ್ಥಿಗಳು ಈ ಕಥೆಯನ್ನೆಲ್ಲ ಓದಿದ ನಂತರ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗುತ್ತೆ. ಇಲ್ಲಿ ಶಿಕ್ಷಕರು ಸೂಕ್ತ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತೆ. ಇಲ್ಲಿ ಒಂದು ಹಾಡಿದೆ, ತುತ್ತೂರಿ ಅಂತೇಳಿ, ಸಾಹಿತ್ಯ ಜಿ ಪಿ ರಾಜರತ್ನಂ ರವರದು. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಬದನಿಸ ಊದಿದನು, ಸನಿಧಪ ಮಗರಿಸ ಊದಿದನು. ಈ ರೀತಿ ಹಾಡಿದೆ. ಇದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿರುತ್ತೆ, ಕೆಳಗಡೆ ನೋಡೋಣ. ಅದು ಲಿಖಿತ ರೂಪದ ಪ್ರಶ್ನೆಗಳಿದು. ಕಸ್ತೂರಿ ಬೀಗಲು ಕಾರಣ, ತುತ್ತೂರಿಯು ಯಾರ ಬಳಿಯೂ ಇಲ್ಲ, ನನ್ನ ಬಳಿಯೇ ಇರುವುದು ಎಂಬ ಜಂಬದ ಮನೋಭಾವನೆಯೇ ಕಾರಣ ಕಸ್ತೂರಿ ಬೀಗಲು. 2ನೇ ಪ್ರಶ್ನೆ, ತುತ್ತೂರಿ ಏನಾಯಿತು? ತುತ್ತೂರಿ ನೀರಿಗೆ ಜಾರಿ ಬಿದ್ದು ಹಾಳಾಯಿತು, ಜಂಬದ ಕೋಳಿ ಯಾರು? ಕಸ್ತೂರಿ. ಪದ್ಯವನ್ನು ಕಥೆಯ ರೂಪದಲ್ಲಿ ಹೇಳಿರಿ ಅಂತ ಇದೆ. ಇಲ್ಲಿ ಏನಿದೆ, ಬಣ್ಣದ ತಗಡಿನ ತುತ್ತೂರಿ ಈ ಪದ್ಯವನ್ನು ಕಥೆಯ ರೂಪದಲ್ಲಿ ಹೇಳಬೇಕಾಗುತ್ತೆ ವಿದ್ಯಾರ್ಥಿಗಳು. ಅದಕ್ಕೆ ಸೂಕ್ತ ಮಾರ್ಗದರ್ಶನವನ್ನು ಶಿಕ್ಷಕರು ನೀಡಬೇಕಾಗುತ್ತೆ. ಚಟುವಟಿಕೆ 3, ಬನ್ನಿ ಪರಿಸರ ಪ್ರೀತಿಸೋಣ. ನೀಡಲಾದ ಪತ್ರಿಕೆಯ ಲೇಖನವನ್ನು ಓದಿ ಕೇಳಲಾದ ಪ್ರಶ್ನೆಗಳಿಗೆ ನಿಮ್ಮದೇ ಮಾತುಗಳಲ್ಲಿ ಹೇಳಿ. ಇಲ್ಲೊಂದು ಚಿತ್ರ ಇದೆ. ಪ್ರಿಯ ವೀಕ್ಷಕರೇ, ಈ ಚಿತ್ರ ನಮ್ಮ ನಾಡಿನ ಹೆಮ್ಮೆಯ ಕವಿಗಳಾದ ಕುವೆಂಪುರವರದ್ದು. ಒಂದಷ್ಟು ಟೆಕ್ಸ್ಟ್ ಇದೆ, ಕೆಳಗಡೆ ನೋಡೋಣ. ಈ ಗದ್ಯವನ್ನು ವಿದ್ಯಾರ್ಥಿಗಳು ಓದಿ ಅರ್ಥೈಸಿಕೊಂಡು ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಮೌಖಿಕವಾಗಿ ಉತ್ತರವನ್ನು ಕೊಡಬೇಕಾಗುತ್ತೆ. ಅದಕ್ಕೆ ಶಿಕ್ಷಕರು ಸಜ್ಜುಗೊಳಿಸಬೇಕಾಗುತ್ತದೆ ಅದೊಂದು ಚಟುವಟಿಕೆಗೆ. ಚಟುವಟಿಕೆ 4, ನಮ್ಮ ಪರಿಸರ ನಮ್ಮ ಜವಾಬ್ದಾರಿ.
ನೀಡಲಾದ ಲೇಖನವನ್ನು ಓದಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿ. ಭೂರಕ್ಷಕ ಪರಿಸರ ವ್ಯವಸ್ಥೆ ಕಾಡು, ಭೂರಕ್ಷಕ ಸ್ಮಾಲ್ ಡ್ಯಾಶ್ ಇದೆ, ಪರಿಸರ ವ್ಯವಸ್ಥೆ ಸ್ಮಾಲ್ ಡ್ಯಾಶ್ ಕಾಡು. ಇಲ್ಲಿ ಒಂದು ಲೇಖನ ಇದೆ, ಇದನ್ನು ಪೂರ್ಣವಾಗಿ ವಿದ್ಯಾರ್ಥಿಗಳು ಓದಿ ಅರ್ಥೈಸಿಕೊಳ್ಳುವ ಥರ ಶಿಕ್ಷಕರು ಮಾರ್ಗದರ್ಶನವನ್ನು ನೀಡಿ ಒಂದಷ್ಟು ಈ ಲೇಖನದ ಬಗ್ಗೆ ಮಾಹಿತಿಯನ್ನು ನೀಡಬೇಕಾಗತ್ತೆ. ಲೇಖನವನ್ನು ಓದಿದ ನಂತರ ಗೆಳೆಯರೊಂದಿಗೆ ಚರ್ಚಿಸಲು ಪ್ರಶ್ನೆಗಳನ್ನು ಸಿದ್ಧಪಡಿಸಿ. ಒಂದು ಮಾದರಿ ಇದೆ, ಕಾಡು ತುಂಬ ನಾಶವಾಗಲು ಕಾರಣವೇನಿರಬಹುದು? ಜನಸಂಖ್ಯೆ ಹೆಚ್ಚಾಗಿ ವಾಸಸ್ಥಳದ ಅಭಾವದಿಂದಾಗಿ ಅರಣ್ಯವನ್ನು ಅತಿಕ್ರಮಿಸಿರುವುದು, ಮರಮುಟ್ಟುಗಳಿಗೆ ಕಾಡಿನ ಮರಗಳನ್ನು ಕಡಿಯುವುದು, ಅರಣ್ಯ ಪ್ರದೇಶವನ್ನು ಅತಿಕ್ರಮಿಸಿ ವ್ಯವಸಾಯದ ಜಮೀನನ್ನಾಗಿ ಪರಿವರ್ತಿಸುತ್ತಿರುವುದು, ಕೈಗಾರಿಕೆಗಳ ನಿರ್ಮಾಣಕ್ಕಾಗಿ ಅರಣ್ಯವನ್ನು ಅತಿಕ್ರಮಿಸುತ್ತಿರುವುದು, ಕಾಡ್ಗಿಚ್ಚಿನಿಂದಲೂ ಹಾಗೂ ಮಳೆಯ ಕೊರತೆಯಿಂದಲೂ ಕಾಡು ನಾಶವಾಗಿದೆ. ಚಟುವಟಿಕೆ ಐದು, ನಮ್ಮನ್ನು ಬದುಕಲು ಬಿಡಿ. ನೀಡಲಾದ ಚಿತ್ರವನ್ನು ಸರಿಯಾಗಿ ಗಮನಿಸಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಚಿತ್ರವನ್ನು ವಿದ್ಯಾರ್ಥಿಗಳಿಗೆ ವೀಕ್ಷಿಸಲು ತಿಳಿಸಬೇಕು. ನಂತರ ಮೇಲಿನ ಚಿತ್ರಗಳು ಯಾವುದರ ಕುರಿತಾಗಿದೆ ಅಂತ ಹೇಳ್ಬಿಟ್ಟು, ಮೇಲಿನ ಚಿತ್ರವು ಬಾಲ್ಯ ವಿವಾಹ ಕುರಿತಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗುವುದರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತವೆ, ಪೋಷಕರೊಂದಿಗೆ ಚರ್ಚಿಸಿ ಕಿರು ಟಿಪ್ಪಣಿ. ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತು ಹೋಗುತ್ತದೆ, ಅನಾರೋಗ್ಯ ಉಂಟಾಗುತ್ತದೆ, ದಾಂಪತ್ಯ ಸರಿ ಇರುವುದಿಲ್ಲ, ಶಿಕ್ಷಣದಿಂದ ವಂಚಿತರಾಗುತ್ತಾರೆ, ಇನ್ನಿತರ ಅಂಶಗಳು ಬರುತ್ತೆ. ಶಿಕ್ಷಕರೇ ಅಲ್ಲಿ ವಿದ್ಯಾರ್ಥಿಗಳು ಚರ್ಚಿಸಿ ಬರೆಯುತ್ತಾರೆ ಶಿಕ್ಷಕರ ಮಾರ್ಗದರ್ಶನದಿಂದ. ನಿಮ್ಮ ಊರಿನಲ್ಲಿ ಕಾನೂನುಬಾಹಿರವಾಗಿ ಬಾಲ್ಯ ವಿವಾಹ ನಡೆಯುತ್ತಿದ್ದರೆ ಅಂತಹ ಸಂದರ್ಭಗಳಲ್ಲಿ ನೀನೇನು ಮಾಡಬಹುದು? ಪೋಷಕರಿಗೆ ತಿಳಿಸುತ್ತೇನೆ, ಮಕ್ಕಳ ಸಹಾಯವಾಣಿಗೆ ಕರೆ ಮಾಡುತ್ತೇನೆ, ಶಿಕ್ಷಕರಿಗೆ ತಿಳಿಸುತ್ತೇನೆ. ಚಿಕ್ಕ ವಯಸ್ಸಿನಲ್ಲಿ ಶಾಲೆ ಬಿಟ್ಟು ಕೆಲಸ ಮಾಡುವುದರಿಂದ ಆಗುವ ಪರಿಣಾಮವೇನು? ಶಿಕ್ಷಣದಿಂದ ವಂಚಿತರಾಗುತ್ತಾರೆ, ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ, ಭವಿಷ್ಯದಲ್ಲಿ ಜೀವನ ಕಷ್ಟಮಯವಾಗುತ್ತದೆ, ತಿಳುವಳಿಕೆ ಕಡಿಮೆ ಆಗುತ್ತದೆ. ಬಾಲಕಾರ್ಮಿಕತೆಯನ್ನು ಹೇಗೆ ತೊಲಗಿಸಬಹುದು ಯೋಚಿಸಿ. ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿ ವಿಷಯ ತಿಳಿಸಬಹುದು. ಬಾಲಕಾರ್ಮಿಕರಿಗೆ ಮತ್ತು ಅವರ ಪೋಷಕರಿಗೆ ಶಿಕ್ಷಣದ ಮಹತ್ವ ತಿಳಿಸುವುದು ಮತ್ತು ಶಾಲೆಯಲ್ಲಿ ದೊರೆಯುವ ಉತ್ತೇಜಕ ಸೌಲಭ್ಯಗಳ ಬಗ್ಗೆ ತಿಳಿಸುವುದು. ಶಾಲೆಗೆ ಕರೆತರುವಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಅಥವಾ ಸದಸ್ಯರಿಗೆ ತಿಳಿಸುವುದು. ಈ ಚಿತ್ರವನ್ನು ಸೂಕ್ಷ್ಮವಾಗಿ ಗಮನಿಸಿ. ಅಸುರಕ್ಷಿತ ಸಂದರ್ಭದಲ್ಲಿ ನೀವು ಹೇಗೆ ಎಚ್ಚರ ವಹಿಸುವಿರಿ ಎಂಬುದನ್ನು ನಿಮ್ಮ ಗೆಳೆಯ ಅಥವಾ ಗೆಳತಿಯರೊಂದಿಗೆ ಚರ್ಚಿಸಿ ಬರೆಯಿರಿ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ, ಮಕ್ಕಳೇ ಜಾಗೃತರಾಗಿ ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ಬಿಟ್ಟು. ನೋಡೋಣ ಏನು ಬರೀಬಹುದು ಇಲ್ಲಿ ಅಂತ ಹೇಳಿಬಿಟ್ಟು. ವ್ಯಕ್ತಿ ಯಾರೇ ಆಗಿರಲಿ ಅಸುರಕ್ಷಿತ ಸ್ಪರ್ಶ ಮಾಡಿದರೆ ಪೋಷಕರಿಗೆ, ಶಿಕ್ಷಕರಿಗೆ, ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಬೇಕು ಹಾಗೂ ಅವರಿಂದ ಅಂತರವನ್ನು ಕಾಯ್ದುಕೊಳ್ಳಬೇಕು. ಯಾರು ಏನೇ ಕೊಟ್ಟರೂ, ಅಪರಿಚಿತರು ಕೊಟ್ಟರೂ ತೆಗೆದುಕೊಳ್ಳಬಾರದು. ಗಾಡಿಯಲ್ಲಿ ಲಿಫ್ಟ್ ಅಥವಾ ಡ್ರಾಪ್ ನೀಡಲು ಮುಂದಾದರೆ ಹೋಗಬಾರದು. ವೀಕ್ಷಕರೇ, ಇಲ್ಲಿ ಅಸುರಕ್ಷಿತ ಸ್ಪರ್ಶ ಅಂತ ಹೇಳಿದೆ. ಎಲ್ಲೆಲ್ಲಿ ಮುಟ್ಟಬಾರದು ಅಂದರೆ ತನ್ನ ದೇಹದ ಭಾಗಗಳನ್ನು ಎಲ್ಲಿ ಮುಟ್ಟಬಾರದು ಅಂತಹ ಕಡೆ ಮುಟ್ಟುವುದನ್ನು ಅಸುರಕ್ಷಿತ ಸ್ಪರ್ಶ ಎಂದು ಕರೆಯುತ್ತೇವೆ. ಮಕ್ಕಳಿಗೆ ಇದ್ರ ಬಗ್ಗೆ ವಿಷಯವನ್ನು ವಿವರಿಸಬೇಕಾಗತ್ತೆ. ಚಟುವಟಿಕೆ ಆರು, ಸ್ವಚ್ಛ ಭಾರತ ಸ್ವಸ್ಥ ಭಾರತ. ನೀಡಲಾದ ಚಿತ್ರವನ್ನು ಗಮನಿಸಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲೊಂದು ಶೌಚಾಲಯ ಇದೆ, ಶೌಚಾಲಯದ ಚಿತ್ರ ಇದು. ಅದರ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿದೆ ಮೌಖಿಕವಾಗಿ. ಚಟುವಟಿಕೆ ಏಳು, ಚಿತ್ರಕ್ಕೊಂದು ಶೀರ್ಷಿಕೆ. ಚಿತ್ರಗಳನ್ನು ಅಂಟಿಸಿ ಆ ಚಿತ್ರಗಳ ಬಗ್ಗೆ ಗಮನಿಸಿದ್ದನ್ನು ಹೇಳಿ ಸೂಕ್ತ ಶೀರ್ಷಿಕೆ ನೀಡಿ.
ಒಂದಷ್ಟು ಚಿತ್ರಗಳನ್ನು ಇಲ್ಲಿ ಅಂಟಿಸಿ ಅದ್ರ ಬಗ್ಗೆ ಒಂದು ಶೀರ್ಷಿಕೆ ಕೊಡೋದಕ್ಕೆ ಹೇಳಬೇಕು. ವೀಕ್ಷಕರೀಗ ಚಟುವಟಿಕೆ 8, ಆಹಾ ಎಂಥ ರುಚಿ, ಕೆಳಗಿನ ಲೇಖನವನ್ನು ಓದಿ ನಿಮ್ಮ ಮಾತುಗಳಲ್ಲಿ ಹೇಳಿರಿ. ಇಲ್ಲೊಂದು ತಿನಿಸು ಇದೆ, ದೂದ್ ಪೇಡಾ. ಇಲ್ಲೊಂದು ಚಿತ್ರ ಇದೆ, ದೂದ್ ಪೇಡಾ. ಇದು ಬೇಕಾಗುವ ಸಾಮಗ್ರಿಗಳು, ಅಂದರೆ ಇದನ್ನು ದೂದ್ ಪೇಡವನ್ನು ತಯಾರಿಸಲು ಬೇಕಾಗುವ ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ, ತಯಾರಿಸುವ ವಿಧಾನವನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಅನಂತರ ಇಲ್ಲಿ ಒಂದು ಪ್ರಶ್ನೆ ಇದೆ, ನಿಮಗೆ ಇಷ್ಟವಾದ ತಿನಿಸು ಯಾವುದು, ಬರೆಯಿರಿ, ಅದನ್ನು ಮಾಡುವ ವಿಧಾನವನ್ನು ಹೇಳಿರಿ. ಸಿಹಿ ಜಾಮೂನ್, ಇದು ನನಗೆ ಇಷ್ಟವಾದ ತಿನಿಸು. ತಯಾರಿಸುವ ವಿಧಾನ, ಜಾಮೂನ್ ಮಿಕ್ಸ್ ಹಿಟ್ಟನ್ನು ಸ್ವಲ್ಪ ನೀರು ಹಾಕಿ ಕಲಸಿ ಮಿದ್ದು ಉಂಡೆ ಮಾಡಿ ಕಾಯಿಸಿದ ಅಡುಗೆ ಎಣ್ಣೆಯಲ್ಲಿ ಹಾಕಿ ಬೂದು ಬಣ್ಣಕ್ಕೆ ತಿರುಗುವ ಹಾಗೆ ಕರಿಯಬೇಕು. ನಂತರ ಹೊರತೆಗೆದು ಸಿಹಿ ಪಾಕದಲ್ಲಿ ಹಾಕಿ ನಂತರ ಹೊರಗಡೆ ತೆಗೆದು ಒಂದು ಕಡೆ ಸಂಗ್ರಹಿಸಿಡಬೇಕು. ಪ್ರಿಯವೀಕ್ಷಕರು, ಇಲ್ಲಿ ಮಕ್ಕಳಿಗೆ ಬೇರೆ ಬೇರೆ ತಿನಿಸು ಇಷ್ಟ ಆಗ್ಬೋದು, ಅವ್ರಿಗೆ ಯಾವುದು ಇಷ್ಟ ಆಗುತ್ತೋ ಅದೇ ತಿನಿಸನ್ನು ಬರೆಯಲು ಅವಕಾಶ ಮಾಡಿಕೊಡ್ಬೇಕು. ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿರತಕ್ಕಂಥ ವಿಚಾರವನ್ನು ಇಲ್ಲಿ ಬರೆಯಲಿಕ್ಕೆ ಪ್ರೇರೇಪಿಸಬೇಕಾಗತ್ತೆ. ನಾನು ಉದಾಹರಣೆಯಾಗಿ ಇಲ್ಲೊಂದು ಬರೆದಿದ್ದೇನೆ ಅಷ್ಟೇ. ಚಟುವಟಿಕೆ 9, ಸಂವೇದನಾಶೀಲತೆ ನಿಮಗಿದೆಯೇ, ಕೆಳಗಿನ ಸಂದರ್ಭಗಳಲ್ಲಿ ನೀವೇನು ಮಾಡುವಿರಿ ಎಂಬುದನ್ನು ಬರೆಯಿರಿ. ಇಲ್ಲೊಂದಿಷ್ಟು ಸಂದರ್ಭಗಳನ್ನು ಕೊಡಲಾಗಿದೆ. ರಸ್ತೆಯಲ್ಲಿ ಗಾಜಿನ ಚೂರು ಅಥವಾ ಮುಳ್ಳು ಬಿದ್ದಿದ್ದಾಗ, ನಾನು ರಸ್ತೆಯ ಆ ಕಡೆ ಈ ಕಡೆ ನೋಡಿ ವಾಹನಗಳಿಲ್ಲದ ಸಮಯದಲ್ಲಿ ಅದನ್ನು ಹುಷಾರಾಗಿ ಎತ್ತಿ ದೂರ ಒಂದು ಕಡೆ ಯಾರೂ ನಡೆದಾಡದ ಕಡೆ ಹಾಕುತ್ತೇನೆ. ನಿನ್ನ ಗೆಳೆಯನು ಹಸಿದಿದ್ದಾಗ ನನ್ನ ಗೆಳೆಯ ಹಸಿದಿದ್ದಾಗ ನನ್ನ ಊಟವನ್ನು ಅವನಿಗೆ ಕೊಟ್ಟು ನಿಧಾನವಾಗಿ ಊಟ ಮಾಡು ಅಂತ ಹೇಳಿ ಕುಡಿಯಲು ನೀರನ್ನು ಕೊಡುತ್ತೇನೆ. ಗೆಳೆಯರು ಪಕ್ಷಿಯ ಗೂಡಿನಿಂದ ಮೊಟ್ಟೆಗಳನ್ನು ತೆಗೆದಾಗ ನಾನು ಅವರಿಗೆ ಆ ರೀತಿ ತೆಗೆಯಬಾರದೆಂದು ತಡೆಯುತ್ತೇನೆ. ಬಸ್ಸಿನಲ್ಲಿ ನೀನು ಕುಳಿತುಕೊಂಡು ಹಿರಿಯರು ನಿಂತು ಪ್ರಯಾಣಿಸುತ್ತಿದ್ದಾಗ ನಾನು ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ಹಿರಿಯರು ನಿಂತಿದ್ದರೆ ಅವರನ್ನು ಗೌರವದಿಂದ ಕರೆದು ನನ್ನ ಸೀಟನ್ನು ಅವರಿಗೆ ಬಿಟ್ಟುಕೊಟ್ಟು ಸಹಕರಿಸುವೆ. ಚಟುವಟಿಕೆ 10, ನಾವು ಸಹಾಯ ಮಾಡಬಹುದೇ, ಈ ಘಟನೆಯನ್ನು ಒಮ್ಮೆ ಓದಿ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೊಂದು ಘಟನೆ ಇದೆ, ಅದನ್ನು ಓದಿ ಅರ್ಥೈಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ಸಹಕಾರದೊಂದಿಗೆ ಸಲಹೆ ಸೂಚನೆಗಳನ್ನು ಮಾರ್ಗದರ್ಶನಗಳನ್ನು ಕೊಡಬೇಕಾಗುತ್ತೆ. ಪ್ರಶ್ನೆಗಳು, ಮಕ್ಕಳು ಏಕೆ ಭಿಕ್ಷೆ ಬೇಡುತ್ತಿದ್ದರು, ಶಿಕ್ಷಕಿ ಮಕ್ಕಳಿಗೆ ಹೇಗೆ ಸಹಾಯ ಮಾಡಿದರು, ಮಕ್ಕಳನ್ನು ಕಂಡು ಶಿಕ್ಷಕಿ ಸಂತೋಷಪಟ್ಟಿದ್ದೇಕೆ, ನೀವು ಹೀಗೆ ಇತರರಿಗೆ ಸಹಾಯ ಮಾಡಿದ ಸಂದರ್ಭ ತಿಳಿಸಿ, ನಾವು ಏಕೆ ಇತರರಿಗೆ ಸಹಾಯ ಮಾಡಬೇಕು. ಈ ರೀತಿಯ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರ ಕೊಡಬೇಕಾಗುತ್ತೆ, ಅದಕ್ಕೆ ಸೂಕ್ತ ಮಾರ್ಗದರ್ಶನವನ್ನು ಶಿಕ್ಷಕರು ನೀಡಬೇಕಾಗುತ್ತೆ. ಚಟುವಟಿಕೆ 11, ಹಿತ ಮಿತ ಇಲ್ಲಿದೆ ನೋಡೋಣ. ನೀಡಲಾದ ಚಿತ್ರಗಳನ್ನು ಗಮನಿಸಿ ಆ ಚಿತ್ರಗಳಿಗೆ ಸಂಬಂಧಿಸಿದಂತೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದಷ್ಟು ಚಿತ್ರಗಳನ್ನು ವಿದ್ಯಾರ್ಥಿಗಳಿಗೆ ವೀಕ್ಷಿಸಲು ಅವಕಾಶ ಮಾಡಿಕೊಡಬೇಕು. ಇಲ್ಲೊಂದು ಚಿತ್ರಗಳಿದೆ, ಇಲ್ಲೊಂದು ಚಿತ್ರ. ಮೇಲಿನ ಚಿತ್ರಗಳನ್ನು ನೋಡಿ ನೀರಿನ ಉಪಯೋಗಗಳನ್ನು ಬರೆಯಿರಿ. ಬಟ್ಟೆ ತೊಳೆಯಲು ನೀರು ಬೇಕು, ಕುಡಿಯಲು ನೀರು ಬೇಕು, ಜಾನುವಾರುಗಳಿಗೆ ಕುಡಿಯಲು ಬೇಕು. ನೀರಿನ ಅಪವ್ಯಯವನ್ನು ಹೇಗೆ ತಡೆಯುವಿರಿ ಚರ್ಚಿಸಿ ಬರೆಯಿರಿ. ನೀರು ನಲ್ಲಿಯಲ್ಲಿ ಅಪವ್ಯಯವಾಗುವುದನ್ನು ನಲ್ಲಿಯನ್ನು ಬಂದ್ ಮಾಡುವ ಮೂಲಕ ತಡೆಯುತ್ತೇನೆ. ನೀರು ಮರುಬಳಕೆ ಹೇಗೆ ಮಾಡುವಿರಿ ಗೆಳೆಯರೊಂದಿಗೆ ಚರ್ಚಿಸಿ. ಅದೊಂದು ಚಟುವಟಿಕೆ ನಿರ್ವಹಣೆ ಮಾಡಬಹುದು, ನೀರಿನ ಮರುಬಳಕೆ ಬಗ್ಗೆ. ಮಳೆ ನೀರನ್ನು ಹೇಗೆ ಸಂಗ್ರಹಿಸಬಹುದು ನಿಮ್ಮ ಅನಿಸಿಕೆಗಳನ್ನು ಹೇಳಿ.
ಈಗ ನನ್ನ ಕಲಿಕೆ ವಿದ್ಯಾರ್ಥಿಗಳ ಸ್ವ ಮೌಲ್ಯಮಾಪನ ಮಾಡಿಕೊಳ್ಳುವುದಕ್ಕೆ ಅನಂತರ ಶಿಕ್ಷಕರ ಹಿಮ್ಮಾಹಿತಿ ಇದೆ. ಕನ್ನಡ ಭಾಷಾ ಪ್ರಕಾರದ ವಿವಿಧ ಸಾಮಗ್ರಿಗಳ ಪರಿಚಯ ಮಾಡಿಕೊಂಡಿರುವೆ. ವಿವಿಧ ಸಾಮಗ್ರಿಗಳಲ್ಲಿರುವ ಪ್ರಾಕೃತಿಕ ಸಾಮಾಜಿಕ ಸಂವೇದನಾ ಅಂಶಗಳನ್ನು ಗುರುತಿಸಿ ನಿರರ್ಗಳವಾಗಿ ಮಾತನಾಡುವುದರ ಜೊತೆಗೆ ಅದರ ಬಗ್ಗೆ ಹೆಚ್ಚಿನ ವಿಷಯ ಸಂಪಾದಿಸು. ಶುಭವಾಗಲಿ. ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅಂತ ಆಕ್ಟಿವೇಷನ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋಗಳು ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಗೊತ್ತಾಗುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.